ನಮಸ್ತೆ ವೀಕ್ಷಕರೇ, ನಾನು ಬಂದಿದ್ದೀನಿ ಇವತ್ತೊಂದು ಅನ್ಬಾಕ್ಸಿಂಗ್ ವಿಡಿಯೋ ಜೊತೆ. ಫ್ಲಿಪ್ಕಾರ್ಟಲ್ಲಿ ನಾನೊಂದು ವಿಡಿಯೋ ಮೇಕಿಂಗ್ ಕಿಟ್, ಲಾಕ್ ಕಿಟ್ ಅಂತಾರೆ, ಅದನ್ನು ಆರ್ಡರ್ ಮಾಡಿದ್ದೆ. ಬಂದಿದೆ. ಇದು ಕಟ್ ಮಾಡಿಟ್ಟಿದ್ದೀನಿ. ನಾನು ತೋರಿಸ್ತೀನಿ ಏನೇನು ಬಂದಿದೆ ಅಂತೇಳಿ. ಅನ್ಬಾಕ್ಸಿಂಗ್ ನೋಡಿ. ವಿಡಿಯೋ ಮೇಕಿಂಗ್ ಕಿಟ್, ಮೊಬೈಲ್ ವಿಡಿಯೋ ಮೇಕಿಂಗ್ ಕಿಟ್ ಇದೆಲ್ಲ ಇದೆ. ಓಪನ್. ನೋಡಿ, ಒಂದು ಟ್ರೈಪಾಡ್ ಇದೆ, ಸ್ಟ್ಯಾಂಡ್ ಥರ ಯೂಸ್ ಮಾಡ್ಬೋದು. ನೋಡಿ, ಇಲ್ಲೊಂದು ಬಟನ್ ಇದೆ. ಇಲ್ಲಿ ಮೊಬೈಲ್ ಪ್ಲೇಸ್ ಮಾಡಾದ್ಮೇಲೆ ಅದನ್ನು ಮೂವ್ ಮಾಡ್ಕೊಳಕ್ಕಿದು. ನೋಡಿ, ಇಲ್ಲೊಂದು ಥ್ರೆಡ್ ಕೂಡ ಇದೆ, ಅದನ್ನು ತೋರಿಸ್ತೀನಿ. ಉಳಿದಿದ್ದೇನೇನಿದೆ ನೋಡೋಣ. ಇದು ಫಸ್ಟು ಟ್ರೈಪಾಡ್. ಅದಾದಮೇಲೆ ಒಂದು LED ಲೈಟ್ ಇದೆ, LED ಲೈಟ್. ಓಕೆ, ಇದಕ್ಕೊಂದು ಶೆಲ್ ಹಾಕೋಕ್ಕೆ ಪ್ಲೇಸ್ ಇದೆ. ಓಕೆ, 3 ಮಿನಿ ಶೆಲ್ಲು ಹಾಕೋಕ್ಕೆ ಪ್ಲೇಸ್ ಇದೆ. ಇದು ಫ್ಲ್ಯಾಶ್ ಲೈಟ್ ಥರ ಬರುತ್ತೆ. ಇಲ್ಲಿ ಆನು ಆಫು ಬಟನ್ ಇದೆ. ಇದನ್ನು ಹೇಗೆ ಫಿಕ್ಸ್ ಮಾಡೋದು ತೋರಿಸ್ತೀನಿ. ಒಂದು ಮೈಕ್ ಇದೆ. ಇದು ಮೈಕ್ ಈ ಥರ ಮುಂದ್ಗಡೆ ಬರುತ್ತೆ. ಇಲ್ಲಿ ಫೋಟೋದಲ್ಲಿ ತೋರಿಸಿದ್ದಾರೆ ನೋಡಿ. ಜೊತೆಗೆ ಒಂದು ರಿಮೋಟ್ ಇದೆ. ಕ್ಯಾಮ್ರಾಗಾದರೆ ಮೇಲ್ಗಡೆ ಬಟನ್ನು, ಆಂಡ್ರಾಯ್ಡ್ ಮೊಬೈಲ್ಸ್ ಆದರೆ ಕೆಳಗಡೆ ಬಟನ್ನು. ಇಲ್ಲಿ ಸೈಡಲ್ಲಿ ಒಂದು ಬಟನ್ ಇದೆ. ನೋಡಿ, ಆನ್ ಆಗ್ತಾ ಇದೆ. ಇದು ಮೊಬೈಲ್ ಸ್ಟ್ಯಾಂಡು, ಹೋಲ್ಡರ್ ಅಂತಾರಲ್ಲ, ಇದೊಂದು ಮೈಕ್ರೋಫೋನ್ಗೆ, ಮೊಬೈಲಿಗೆ ಕನೆಕ್ಟ್ ಮಾಡೋ ಕನೆಕ್ಟರ್. ನೋಡಿ, ಅಸೆಂಬಲ್ ಮಾಡೋದು ಹೇಗೆ ಅಂತೇಳಿ ತೋರಿಸ್ತೀನಿ. ಈ ಬಾಕ್ಸಸ್ನೆಲ್ಲ ಸೈಡಿಗೆ ಇಟ್ಕೊತೀನಿ. ಮೊಬೈಲ್ ತೊಗೊಂಡಿದ್ದೀನಿ. ನೋಡಿ, ಇದು ಮೊಬೈಲ್ ಹೋಲ್ಡರ್ ಇದೆಯಲ್ಲ, ಇದನ್ನು ಇದಕ್ಕೆ ಫಿಕ್ಸ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಒಂದು ಥ್ರೆಡ್ ಇದೆ, ಇಲ್ಲಿ ಹೋಲ್ ಇದೆ, ಇಲ್ಲಿ ಫೇಪ್, ಅದಕ್ಕೆ ಫಿಕ್ಸ್ ಮಾಡ್ಕೋಬೇಕು. ನೋಡಿ, ಗಟ್ಮುಟ್ಟ ಕೂತ್ಕೊಂತು. ಇದಕ್ಕೆ ಇವಾಗ ಮೊಬೈಲ್ನ ನಾವು ಪ್ಲೇಸ್ ಮಾಡ್ಕೋಬೇಕು. ನೋಡಿ, ಈ ಥರ. ನೋಡಿ, ಓಕೆ. ನೆಕ್ಸ್ಟ್ ಇಷ್ಟಾದಮೇಲೆ ನೋಡಿ, ಇಲ್ಲೊಂದು ಪ್ಲೇಸ್ ಕೊಟ್ಟಿದ್ದಾರೆ. ಅಲ್ಲಿ ನಾವು LED ನೋಡಿ, ಇದನ್ನು ಹೀಗೆ ಫಿಕ್ಸ್ ಮಾಡ್ಕೋಬೋದು. ನೋಡಿ, ಇಲ್ಲಿ ನೋಡಿ, ಇದು ಥ್ರೆಡ್ ಇದೆ. ಇದನ್ನು ಟೈಟ್ ಮಾಡ್ಕೊಳಕ್ಕಿಲ್ಲ. ನಾನು ಇವಾಗ ಶೆಲ್ ಹಾಕಿಲ್ಲ, ಸೊ LED ಲೈಟ್ ಆನ್ ಮಾಡೋಕ್ಕಾಗಲ್ಲ. ಮೈಕ್ ಇದೆಯಲ್ಲ, ಮುಂದ್ಗಡೆ ನೀವೇನಾದರೂ ಮುಂದ್ಗಡೆ ರೆಕಾರ್ಡ್ ಮಾಡ್ತಾ, ಸೆಲ್ಫಿ ಇಟ್ಕೊಂಡು ರೆಕಾರ್ಡ್ ಮಾಡ್ತಾ ಇದ್ದರೆ ಹೀಗೆ ಫಿಕ್ಸ್ ಮಾಡ್ಕೋಬೋದು. ನೀವೇನಾದರೂ ಬ್ಯಾಕ್ ಕ್ಯಾಮ್ರಾ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ ಎದುರುಗಡೆ ಆಗೋಗೆ ಈ ಥರನೂ ಫಿಕ್ಸ್ ಮಾಡ್ಕೋಬೋದು. ಇಲ್ಲೂ ಥ್ರೆಡ್ ಇದೆ, ಕ್ಲೀನಾಗಿ ಟೈಟ್ ಮಾಡ್ಕೋಬೋದು. ಓಕೆ, ನೋಡಿ, ಈ ಥರ ಆಯಿತು. ಆಪೋಸಿಟ್ ಸೈಡಲ್ಲೂ ತೋರಿಸ್ಕೊಡ್ತೀನಿ ನಾನು, ಸೊ ಈಸಿಯಾಗಿ ಅರ್ಥ ಆಗಿದೆ ಅಂತ. ನೋಡಿ, ಎದುರುಗಡೆ ಸೈಡು ಈ ಥರ ಫಿಕ್ಸ್ ಮಾಡ್ಕೊಂಡು ಅದೇ. ಇನ್ನು ಇದು ನಾನು ಆವಾಗಲೇ ತೋರಿಸಿದ್ದೆ ನೋಡಿ. ಇದನ್ನು ಪ್ರೆಸ್ ಮಾಡಿಬಿಟ್ಟು, ಇಲ್ಲಿ ನೋಡಿ, ಇಲ್ಲಿ ಬಟನ್ಸ್ ಇದೆ. ಇದನ್ನು ಪ್ರೆಸ್ ಮಾಡಿಬಿಟ್ಟು ಇಲ್ಲಿ ನೋಡಿ, ಎಷ್ಟು ಬೇಕೋ ಅಷ್ಟಕ್ಕೆ ಇದು ಮಾಡ್ಕೋಬೋದು. ಆಮೇಲೆ ಇದು ಟ್ರೈಪಾಡ್ ಯೂಸ್ ಮಾಡಲ್ಲ, ನಾನೆಲ್ಲಾದರೂ ಅಡ್ವೆಂಚರ್ ಹೊರಗಡೆ ಎಲ್ಲಾದರೂ ಶೂಟ್ ಮಾಡ್ತಾ ಇದ್ದೀನಿ ಅಂದರೆ ಹಿಂಗೆ ಹ್ಯಾಂಡಲ್ಲಿ ಹೋಲ್ಡ್ ಮಾಡಿಕೊಂಡು ನಾವು ಶೂಟ್ ಮಾಡ್ಕೊತ ಹೋಗ್ಬೋದು, ಮಾತಾಡ್ಕೊತ ಹೋಗ್ಬೋದು. ನೋಡಿ, ಹೀಗೆ. ಎಲ್ಲಾದರೂ ಹೋಗ್ಬೇಕಾದ್ರೆ ಈ ಥರ ಶೂಟ್ ಆಗ್ತಾ ಇರುತ್ತೆ, ಎದುರುಗಡೆ ಮಾತಾಡ್ತಾ ಇರ್ಬೋದು. ಫೇಸಿಗೆ ಕತ್ಲಗಿತ್ಲಾಗಿದ್ದರೆ ಫೇಸಿಗೆ ಲೈಟ್ ಕೂಡ ಇರುತ್ತೆ. ಸೊ ಈಸಿಯಾಗಿ ನೀವು ವಿಡಿಯೋ ಮೇಕಿಂಗ್ ಮಾಡ್ಬೋದು. ಇನ್ನು ರಿಮೋಟ್ ಕಂಟ್ರೋಲ್ ಕೂಡ ಇದೆ.
ಮೊಬೈಲಿಗೆ ಆಕ್ಸೆಸ್ ಆಗುತ್ತೆ ಇದು ಆಟೋಮೆಟಿಕ್ಕಾಗಿ. ಆ್ಯಂಡ್ರಾಯ್ಡ್ ಮತ್ತು ಕ್ಯಾಮ್ರಾ ಮತ್ತು iOSಗೆ ಈ ಬಟನ್. ಇಲ್ಲಿ ಆನ್ ಆ್ಯಂಡ್ ಆಫ್ ಕೂಡ ಇದೆ. ಆನ್ ಮಾಡಿದ ತಕ್ಷಣ ಇಲ್ಲಿ ಲೈಟ್ ಬರುತ್ತೆ. ಇದಕ್ಕೊಂದು ವಾಚ್ ಸೆಲ್ ಥರ ಹಾಕಿದ್ದಾರೆ, ಒಂದು ಶೆಲ್. ಇನ್ನು ಇದೊಂದು ಕೇಬಲ್ ಇದೆ. ಇದೊಂದು ಕೇಬಲ್ ಏನಕ್ಕಪ್ಪ ಅಂತೇಳಿ ನಾನು ಅವಾಗಲೇ ಹೇಳಿದೆ, ಮೈಕಲ್ಲಿ ವಾಯ್ಸ್ ರೆಕಾರ್ಡ್ ಆಗೋಕ್ಕೆ ತೋರಿಸ್ಬಿಡ್ತೀನಿ ಅದನ್ನು ನಾನು. ನೋಡಿ, ಒಂದು ಪಾಯಿಂಟು ನೋಡಿ ಮೈಕಿಗೆ ಹೋಗುತ್ತೆ, ಇನ್ನೊಂದು ಪಾಯಿಂಟು ಮೊಬೈಲಿಗೆ ಹೋಗುತ್ತೆ. ನೋಡಿ ತೋರಿಸ್ತೀನಿ. ಸೊ ಇದು ಒಂದು ವಿಡಿಯೋ ಮೇಕಿಂಗ್ ಕಿಟ್ಟು. ಇತ್ತೀಚೆಗೆ ತುಂಬ ಲಾಗರ್ಸ್ ಇರೋದ್ರಿಂದ ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ. ನಾನು ಪರ್ಚೇಸ್ ಮಾಡಿದ್ದು ಫ್ಲಿಪ್ಕಾರ್ಟ್ ಲಿಂಕ್ನ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನೋಡಿ ಚೆಕ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದರೆ, ಈ ಮಾಹಿತಿ ಇಷ್ಟವಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.